ನಡೆ ನಡೆಗೆ ನುಡಿವೆ ನೀ ಹಾದರದ ಅತ್ತೆಂದು, ನುಡಿ ನುಡಿ ಒಳಗನುವೆ ನೀ ಕಾಮದ ಕತ್ತೆ ಎಂದು. ಇಂದು ಬ್ರಹ್ಮ ಬಂದು ತೊಡೆದರು ಬಿಡದ ನನ್ನ ಆಸೆಯನ್ನು ಪೂರ್ತಿಗೊಳಿಸುವೆ. ಇದು ಪರಸ್ತ್ರೀಯರನ್ನ ಪಾಪದ ದೃಷ್ಟಿಯಿಂದ ನೋಡುವುದಕ್ಕೆ, ಇದು ಒಲುಮೆಯ ಸಹೋದರನನ್ನ ಮನೆಯಿಂದ ಹಾಕಿದ್ದಕ್ಕೆ. ನಾಗರಾಜ್, ನಿನ್ನ ದೇಹದ ರಕ್ತದ ರುಚಿಯನ್ನು ತೋರಿಸುವೆನೆಂದು ವಚನವಿತ್ತು ಬಂದಿರುವೆನೋ ಎಣಕುಕ್ಕುವ ರಣಹದ್ದುಗಳಿಗೆ. ನನ್ನೀ ವಚನವನ್ನು ಹುಸಿಗೊಳಿಸಲು ನೋಡದೆ ನೀಡು ನಿನ್ನ ಗುತ್ತಿಗೆಯನ್ನು. ಈ ಕರುಣೆ ಇಲ್ಲದ ಕೊಡ್ಲಿಯಿಂದ ಕತ್ತರಿಸಿ ನನ್ನ ಅಣ್ಣನ ಆಕೃತಿಯನ್ನು ಪೋಷಿಸಿ ಅವನ ಆತ್ಮಕ್ಕೆ ಶಾಂತಿಯನ್ನು ದೊರಕಿಸುವ ಒಪ್ಪಿದ ಕೋಣವನ್ನು ಮಾರಿಗೆ ಬರಿಕೊಳ್ಳುವಾಗ ಆವ ತಂಗಿ ತಡೆಯೆಂದು ಕೂಗಿದು. ಇದು ಪ್ರವಾಹಕ್ಕೆ ಸಿಕ್ಕು ಮುಳುಗುತ್ತಿರುವ ಅಬಲೆಯೊಬ್ಬಳ ಕೂಗು. ಓ ತಂಗಿ ಮಂಜುಳೆ, ಪ್ರವಾಹದೆದುರು ಈಜಿ ಕಾಪಾಡಬಲ್ಲ ಶಕ್ತಿಯುತ ಅಣ್ಣನಿರುವಾಗ ಅದೇಕೆ ತಂಗಿ ಹೆದರುವುದು? ಅಡಿಗಡಿಗೆ ತಂಗಿ ಎಂದು ನುಡಿಯುವ ನೀನು ನಿಜವಾಗ್ಲೂ ನನ್ನನ್ನಾಗಿದ್ರೆ ನನ್ನನ್ನು ನಂಬಿ ಈ ತಂಗಿಯ ಬಾಳನ್ನ ಹಚ್ಚಲು ನನಗೆ ಮಾತು ಕೊಡಲ್ಲ. ಆಯ್ತು, ಬಾಳನ್ನಚ್ಚಲು ಬರೀ ಮಾತೇಕೆ, ನನ್ನ ಜೀವವನ್ನಾದರೂ ಬೇಕಾದರೂ ಕೊಡುತ್ತೇನೆ. ನಿಸ್ಸಂಕೋಚವಾಗಿ ಹೇಳಮ್ಮ, ಅದೇನೆಂದು. ಏನಿನ ನಿರ್ಭಾಗ್ಯ ಸಹೋದರಿ ಮೋಸದ ಜಾಲಕ್ಕೆ ಸಿಲುಕಿ 3 ತಿಂಗಳ ಗರ್ಭವನ್ನೇ ಹೊತ್ತು ನಿಂತಿದ್ದಾಳೆ. ಚಾಂಡಲನಾದರೂ ಸರಿ, ಚೋರನಾದರೂ ಸರಿ, ಅವನೇ ಈ ಭೂಮಿಗೆ ಬಡಿಯಲಿವೆ. ಅವನೊಂದಿಗೆ ಬಾಳ್ವೆ ನಡೆಸಿದ್ರೆ ನನ್ನ ಗಂಡತನಕ್ಕೆ ಮೆರುಗು ಬರುವುದಲ್ಲವೇ? ನಿನ್ನ ಮಾತು ಅಕ್ಷರಶಃ ಸತ್ಯ. ಹಾಗಾದ್ರೆ ನನ್ನ ಗರ್ಭದಲ್ಲಿರುವ ಈ ಪಾಪದ ಪಿಂಡಕ್ಕೆ ಕಾರ್ಯಕರ್ತನಾದ ಈ ನಾಗರಾಜನಿಗೆ ಜೀವದಾನ ಮಾಡು. ಜೀವದಾನ? ಜೀವದಾನಕ್ಕೆ ಅನರ್ಹನೆವನು. ತನ್ನ ಕಾಮದ ದೃಷ್ಟಿಯಿಂದ ತಮ್ಮನನ್ನೇ ಮನೆಯಿಂದ ಹೊರ ಹಾಕಿದ ಈ ಮೋಸಗಾರನಿಗೆ ಜೀವದಾನ? ನನ್ನನ್ನು ಕೊಂದ ಈ ಕೊಲೆ ಪಾತಕನಿಗೆ ಜೀವದಾನ? ಅಸಾಧ್ಯವಾದ. ಹಾಗಾದ್ರೆ ಈ ತಂಗಿಗೆ ಕೊಟ್ಟ ಮಾತು ಬೋಟಾಟಿಕೆ ಮಾತುಗಳೇ. ಅಂದು ನನ್ನ ತಂಗಿ ನೀನೆಂದು ಹಣೆಗೆ ಕುಂಕುಮವನ್ನಿತ್ತು, ಕೈಗೆ ಹಸಿರು ಬಳೆಗಳನ್ನು ತೊಡಿಸಿ ನನ್ನ ಕೈಯಾರೆ ರಾಖಿ ಕಟ್ಟಿಸಿಕೊಂಡ ನೀನು ಇಂದು ಅದೇ ಸೀರೆಗಾಗಿ ನನ್ನನ್ನು ವಿಧವೆಯನ್ನಾಗಿ ಮಾಡಿದೆಯಾ? ಎಂತಹ ಕತ್ತರಿಯಲ್ಲಿ ಸಿಕ್ಕಿಸಿಬಿಟ್ಟಿಯಮ್ಮ ನನ್ನನ್ನು. ನೋಡಲ್ಲ, ಹಿಂದಕ್ಕೆ ನಿನ್ನ ಪ್ರೇಮವನ್ನ ತಿರಸ್ಕರಿಸಿದ್ದಕ್ಕಾಗಿ ನನ್ನನ್ನ ಸಹೋದರಿ ಎಂದು ಕರೆದ ನೀನು ಎಂದು ಅದೇ ಸೇಡಿಗಾಗಿ ನನ್ನನ್ನ ವಿಧವೆಯನ್ನಾಗಿ ಮಾಡಿದಿರು ಅಣ್ಣ. ಒಂದು ವೇಳೆ ನನಗೆ ಸೇಡೆ ಮುಖ್ಯ ಅನ್ನುವುದಾದ್ರೆ ಕ್ಷಣ ಕ್ಷಣಕ್ಕೂ ಸಾಯುವ ಈ ನಿನ್ನ ತಂಗಿ ಕೊಡದೆ ಕತ್ತರಿಸಿ ಬಿಡಣ್ಣ. ಎಂತಹ ಮಾತುಗಳನ್ನಾಡುತ್ತೀಯ ತಾಯಿ. ಈ ಚಂದ್ರುವಿನ ಭಾಷೆ ಸೂರ್ಯ ಚಂದ್ರ ಇರುವವರೆಗೂ ತಪ್ಪದು. ಅಂದು ನಿನ್ನ ಹಣೆಗೆ ಕುಂಕುಮ ಹಚ್ಚಿದ ಈ ಕೈಯಿಂದ ಇಂದು ನಿನ್ನ ಕುಂಕುಮವನ್ನ ಅಳಿಸಿ ಹಾಕುವೆ. ಭಾಷೆ ಕೊಟ್ಟಂದಿನಿಂದ ನಿನ್ನ ತಾಯಿಯ ಮಗನೇ ಆಗಿದ್ದೇನೆ. ಈ ರಾಖಿ ಧರಿಸಿದಂದಿನಿಂದ ನಿನ್ನ ರಕ್ಷಣೆಯ ಭಾರ ನನ್ನ ಮೇಲೆ ಬೀಳಲಿಲ್ಲ. ಅಣ್ಣನಾದವನಿಗೆ ತಂಗಿಯ ರಕ್ಷಣೆ ಇರಿದಲ್ಲವೇ? ನಿನ್ನ ಬಾಳಿಗಿಂತ ನನ್ನ ಸೇಡೆ ನೆಚ್ಚಿನದಲ್ಲ. ಆದರೆ ನಿನ್ನಿಂದಾಗಿ ಇವರಿಗೆ ಜೀವದಾನವನ್ನ ಮಾಡಿದ್ದೇನೆ. ಎಲ್ಲವೋ ಪಾಪೆ, ಇಂದು ನೀನು ನಿನ್ನ ಎತ್ತಮ್ಮನ ಒಡಲಿನಿಂದ ಮತ್ತೊಮ್ಮೆ ಹುಟ್ಟಿ ಬಂದೆ. ಈ ಧರ್ಮ ದೇವತೆಯನ್ನು ಸ್ವೀಕರಿಸಿ ಜೀವನ ಸಾಗಿಸು. ತಪ್ಪಿದರೆ ಶಿಕ್ಷೆ ತಪ್ಪಿದ್ದಲ್ಲ, ಜಾಗ್ರತೆ. ನಾಗರಾಜ್,